ಹಾಯ್ ವ್ಯೂವರ್ಸ್, ವೆಲ್ಕಮ್ ಬ್ಯಾಕ್ ಟು ಬೆಂಗಳೂರು. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ನಾನು MTR ರಿವ್ಯೂ ತೋರಿಸ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರು ಕಮೆಂಟ್ಸಲ್ಲೆಲ್ಲೂ, ಲೈಕ್ MTR ಮೀಲ್ಸ್ನ ಟ್ರೈ ಮಾಡಿಬಿಟ್ಟು ರಿವ್ಯೂ ತೋರಿಸಿ ಅಂದ್ಬಿಟ್ಟು. ಸೊ ಅವ್ರಿಗೋಸ್ಕರ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ತುಂಬ ಜನ ನನ್ನ ಹೇರ್ ಗ್ರೋತ್ ಸೀಕ್ರೆಟ್ ಏನು, ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂದ್ಬಿಟ್ರು. ನೋಡಿ, ಇಷ್ಟುದ್ದ ಇದೆ ನನ್ನ ಹೇರ್ಸು. ಸೊ ಯಾವ ಥರ ಎಲ್ಲ ಮೇಂಟೈನ್ ಮಾಡ್ತೀರಾ, ಯಾವ ಥರ ಮೆಜರ್ಮೆಂಟ್ಸ್ ಎಲ್ಲ ನೀವು ತಗೋತೀರಾ, ಪ್ರೊಟೆಕ್ಟ್ ಮಾಡ್ತೀರಾ ಹೇರ್ಸ್ನ ಅಂದ್ಬಿಟ್ಟು, ಅದೆಲ್ಲ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನೋಡಿ. ಸೊ ಒಂದೇ ವಿಡಿಯೋ ಅಂದರೆ ತುಂಬ ಲೆಂತ್ ಆಗಿಬಿಡುತ್ತೆ. ಆ್ಯಂಡ್ ಲೆಟ್ಸ್ ಗೆಟ್ ಇನ್ ಟು ದ ವಿಡಿಯೋನ. ಆ್ಯಂಡ್ ನೀವು ಇದು ನೋಡ್ತಾ ಇರೋದು ಮಾವಳ್ಳಿ ಟಿಫನ್ ರೂಮ್ಸ್, ಲಾಲ್ಬಾಗ್ ಹತ್ರ ಇರೋ ಅಂಥದ್ದು. ನಾವು ಸ್ಯಾಟರ್ಡೆ ಹೋಗಿದ್ವಿ, ಬೈ 3 o'clock ಹೋಗಿದ್ವಿ. 3:20 ಆಗಿತ್ತೇನೋ, ಬಟ್ ಇಲ್ಲಿ 2:45 ಏನೇನೇ ನಮಗೆ ಇಲ್ಲಿ ಮೀಲ್ಸ್ ಕ್ಲೋಸ್ ಆಗೋಗಿತ್ತು. ಬಟ್ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲೇ ಒಂದು ಚಿಕ್ಕ ಗೇಟ್ ಇದೆ, ಅಲ್ಲಿಂದ ಹೋಗೋರು ಹೋಗ್ತಿದ್ರು, ಬರೋರು ಬರ್ತಿದ್ರು. ಬಟ್ ಅವ್ರು ನೆಕ್ಸ್ಟ್ ಹೇಳಿದ್ರು ಲೈಕ್ 4 o'clock ಓಪನ್ ಆಗುತ್ತೆ, ಬಟ್ ಬ್ರೇಕ್ಫಾಸ್ಟ್ ಐಟಮ್ಸ್ ಇರುತ್ತೆ, ಮೀಲ್ಸ್ ಇರಲ್ಲ ಅಂದ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಡೇ ಅಂದರೆ ಸಂಡೇ ನಾವಿಲ್ಲಿ MTRಗೆ ಹೋಗಿದ್ವಿ, ಇಂದಿರಾನಗರಲ್ಲಿರುವಂಥ ಬ್ರ್ಯಾಂಚ್ ಇದು. ಆ್ಯಂಡ್ ಅಲ್ಲಿ ನಿಮಗೆ MTR ಬೇಕ್ರಿ ಕೂಡ ಇದೆ, ನೋಡ್ತಾ ಇರ್ಬೋದು. ಪಿಕಲ್ಸು, ಚಟ್ನಿ ಪೌಡರು, ಸ್ವೀಟ್ಸು ಎಲ್ಲ ಸಿಗ್ತಿತ್ತು. ಬಟ್ ಎಲ್ಲ ಕಡೆ MTRದು ಏನಪ್ಪ ಪ್ರಾಬ್ಲಮ್ ಅಂದರೆ ಪಾರ್ಕಿಂಗ್ ಪ್ಲೇಸ್ ಇರೋದೇ ಇಲ್ಲ. ಆ್ಯಂಡ್ ದೀಸ್ ಆರ್ ದ ಟೈಮಿಂಗ್ಸ್. ಮಂಡೇ ಹಾಲಿಡೇ ಇರುತ್ತೆ. ಆ್ಯಂಡ್ ಇದು ಲಂಚ್ ಟೈಮಿಂಗ್ಸ್ ಎಲ್ಲನೂ ಅದು. ಆ್ಯಂಡ್ ಇದು ಎಂಟ್ರೆನ್ಸ್ ಬಂದುಬಿಟ್ಟು. ಆ್ಯಂಡ್ ನಾವು ಹೋದಾಗ್ಲೇ ಇಷ್ಟು ಮಾತ್ರ ಜನ ಇದ್ದರು. ನಾವು ಹೋಗಿದ್ದಿದ್ದು ಅರೌಂಡ್ 2:15 ಆಗಿತ್ತು. ಇಟ್ಸ್ ಆ್ಯಕ್ಚುಲಿ ಲಂಚ್ ಟೈಮ್. ಸೊ ನಾವು ಲಂಚಿಗೆ ಹೋಗಿದ್ದಿದ್ದು. ಹೋಗ್ಬಿಟ್ಟು ನಾವು ಫಸ್ಟಲ್ಲಿ ಟಿಕೆಟ್ ತೊಗೊಂಡೆ ನಾನು, ಟೋಕನು, ಯಾಕಂದರೆ ನೆನೆ ಆದಿರೋ ಥರ ಆಗೋದು ಬೇಡ ಅಂದ್ಬಿಟ್ಟು. ನಮ್ಗೆ ಮೇಲೆ ಸಿಕ್ತು ಸೀಟಿಂಗು. ಇನ್ನು ಮೇಲೆಯಿಂದ ನಾನು ಶೂಟ್ ಮಾಡಿದ್ದೆ, ನೋಡಿ ಕೆಳಗಡೆ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು ಗುಡ್ ಪಾರ್ಟ್ ಏನಪ್ಪ ಅಂದರೆ ಅಲ್ಲಿ ತೆಂಗಿನ ಮರ ಐತಲ್ಲ, ಮೇಲೆ ಅದನ್ನು ಕಟ್ ಮಾಡಿಲ್ಲ, ಮೇಲೆ ರೂಫ್ ಟಾಪ್ಗೆ ಹಂಗೇ ಬಿಟ್ಟಿದ್ದಾರೆ, ಸ್ವಲ್ಪ ಹೋಲ್ ಥರ ಮಾಡಿಕೊಂಡು ಎಲ್ಲನೂ. ಆ್ಯಂಡ್ ನೋಡ್ತಾ ಇರ್ಬೋದು, ಜನ ಎಲ್ಲ ಫಿಲ್ ಆಗೋವರೆಗೂ ವೆಯ್ಟ್ ಮಾಡ್ತಾರೆ. ಫಿಲ್ ಆದಮೇಲೆ ಟೈಮ್ ತುಂಬ ತಗೊಳ್ಳೋದಿಲ್ಲ, ಯಾಕಂದರೆ ಜನ ಅಷ್ಟು ಕ್ರೌಡ್ ಇರ್ತಾರೆ. ಫಿಲ್ ಆದಮೇಲೆ ಎಲ್ಲರಿಗೂ ಒಂದೇ ಸತಿ ನಮ್ಮ ಮದುವೆಯಲ್ಲಿ ಯಾವ ಥರ ಬಡಿಸ್ತಾರೆ ಊಟನ, ಆ ಥರ ಬಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಆ್ಯಂಡ್ ಪ್ರೈಸ್ ಆಫ್ ದ ಮೀಲ್ ಬಂದುಬಿಟ್ಟು ಒಬ್ಬರಿಗೆ 300 rupees ಪ್ಲಸ್ 20 rupees GST ಬರುತ್ತೆ. ಆ್ಯಂಡ್ 320 rupees ಪರ್ ಮೀಲ್ ಅಂದ್ಬಿಟ್ಟು, ಅನ್ಲಿಮಿಟೆಡು. ಸಂಡೇ ನಿಮಗೆ ಬೇರೆ ಏನೂ ಸಿಗೋದಿಲ್ಲ ಇಲ್ಲಿ, ಬರೀ ಮೀಲ್ಸ್ ಮಾತ್ರ ಸರ್ವ್ ಮಾಡ್ತಾರೆ. ಇಟ್ಸ್ ಲಂಚ್ ಟೈಮ್. ಸೊ 4 o'clock ಆದಮೇಲೆ ಏನಾದರೂ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ತಾನೆ, ಬಟ್ ನಾವು ಹೋದಾಗ ಲಂಚ್ ಮಾತ್ರ ಸರ್ವ್ ಮಾಡ್ತಿದ್ರು. ಆ್ಯಂಡ್ ಇದು ಫಸ್ಟು ನಮಗೆ ಕೊಟ್ಟಿದ್ದು ವೆಲ್ಕಮ್ ಡ್ರಿಂಕು. ಇದು ವೆಲ್ಕಮ್ ಡ್ರಿಂಕ್ ಬಂದುಬಿಟ್ಟು ಗ್ರೇಪ್ಸ್ ಜ್ಯೂಸ್ ಕೊಟ್ಟಿದ್ರು, ಅವರೇ ಪ್ರಿಪೇರ್ ಮಾಡಿರೋ ಅಂಥದ್ದು, ತೊಗೊಂಬಂದಿರೋದಲ್ಲ. ಸೊ ಅವರೇ ಪ್ರಿಪೇರ್ ಮಾಡೋದನ್ನು ಏನೋ ಆರ್ಟಿಫಿಷಿಯಲ್ ಕಲರ್ ಆಗಿರಲಿ, ಫ್ಲೇವರ್ಸ್ ಆಗಿರಲಿ ಮಿಕ್ಸ್ ಆಗಿರಲ್ಲ. ಅದನ್ನು ಏನು ಮಾಡ್ತಾರೆ ಅಂದರೆ ದ್ರಾಕ್ಷಿನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನು ಚೆನ್ನಾಗಿ ಹೊಸ್ಕಿ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಅದಕ್ಕೆ ಶುಗರ್ ಮಾಡಿ ಮತ್ತೆ ಕುದಿಸ್ತಾರೆ. ಆ ಥರ ಮತ್ತೆ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಇದು ಬಂದುಬಿಟ್ಟು ಸಾಗು ಸರ್ವ್ ಮಾಡಿದ್ರು ಫಸ್ಟು. ಆ್ಯಂಡ್ ಆ ಪ್ಲೇಟಲ್ಲಿ ನೋಡ್ತಾ ಇದ್ದೀರಲ್ವಾ, ಆ್ಯಕ್ಚುಲಿ ನಾನು ಬನಾನಾ ಲೀಫ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅವರು ಪ್ಲೇಟಲ್ಲಿ ಕೊಟ್ಟರು. ಆ್ಯಂಡ್ ಚೆನ್ನಾಗಿತ್ತು ಸಾಗುನೂ. ಅದಾದಮೇಲೆ ನಮಗೆ ಕ್ಯಾಬೇಜ್ ಪಲ್ಯ ಸರ್ವ್ ಮಾಡಿದ್ರು. ಅದಾದಮೇಲೆ ನೋಡ್ತಾ ಇದ್ದೀರಲ್ವ, ಇದು ಕಾಯಿ ಚಟ್ನಿ ಅಂದರೆ ಗ್ರೀನ್ ಕಾಯಿ ಚಟ್ನಿ ಸರ್ವ್ ಮಾಡಿದ್ರು. ಆಮೇಲೆ ಶಾವಿಗೆ ಪಾಯಸ, ಇದು ಡೆಸರ್ಟ್ಗೆ ಸ್ವೀಟ್ಗೆ ಇದು ಕೊಟ್ಟಿದ್ರು. ಆ್ಯಕ್ಚುಲಿ ನಾನು ಬಾದಾಮ್ ಹಲ್ವಾ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಸಂಡೇ ಆಗಿರೋದ್ರಿಂದ ನಮಗೆ ಶಾವಿಗೆ ಪಾಯಸ ಕೊಟ್ಟಿದ್ರು. ಚೆನ್ನಾಗಿತ್ತು ಟೇಸ್ಟು, ತುಂಬ ಸ್ವೀಟ್ ಇರಲಿಲ್ಲ, ತುಂಬ ಮೈಲ್ಡ್ ಇರಲಿಲ್ಲ, ಕರೆಕ್ಟಾಗಿತ್ತು ಸ್ವೀಟ್ ಎಲ್ಲನೂ. ನೆಕ್ಸ್ಟ್ ನಮಗೆ ಸರ್ವ್ ಮಾಡಿದ್ದು ಪೂರಿ. ಇದೆಲ್ಲ ನಾನು ಹೇಳ್ತಿರೋದು ಅನ್ಲಿಮಿಟೆಡ್ ಮೀಲ್ಸು, ಸಂಡೇ ಅವೈಲೇಬಲ್ ಇದ್ದಿದ್ದು 320 rupees ಪರ್ ಪ್ಲೇಟ್ ಅಂತ. ಸೊ ಏನಾದರೂ ನೀವು ಅನ್ಲಿಮಿಟೆಡ್ ತೊಗೊಬೋದು, ಬಟ್ ವೆಲ್ಕಮ್ ಡ್ರಿಂಕ್ ನಿಮಗೆ ಅನ್ಲಿಮಿಟೆಡ್ ಸಿಗೋದಿಲ್ಲ, ಅದು ಗ್ರೇಪ್ಸ್ ಜ್ಯೂಸ್ ಅಷ್ಟೇ ಕೊಡ್ತಾರೆ, ಲಿಮಿಟೆಡ್ ಇರುತ್ತೆ. ಆಮೇಲೆ ನಮ್ಗೆ ಸರ್ವ್ ಮಾಡಿದ್ದು ಕೋಸಂಬರಿ. ಆ್ಯಂಡ್ ಕೋಸಂಬರಿಲಿ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನಮಗಿಲ್ಲಿ ಸೌತೆಕಾಯಿ ಹಾಕಿರಲಿಲ್ಲ, ಅದರಲ್ಲಿ ತುಂಬ ಕಾಯಿ ತುರಿ ಮತ್ತು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಪೂರಿನೂ ಅಷ್ಟೇ ಉಪ್ಕೊಂಡು ಬಿಸಿ ಬಿಸಿ. ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ನೀವು ಏನೇ ನೀವು ಸರ್ವ್ ಮಾಡಿದ್ರು ನಿಧಾನಕ್ಕೆ ಸರ್ವ್ ಮಾಡ್ತಾರೆ. ಆ್ಯಂಡ್ ತುಂಬ ಆಗಲೇ ನಿಮಗೆ ಪ್ರಿಪೇರ್ ಮಾಡಿ ತೊಗೊಂಬಂದು ಫ್ರೆಶ್ಶಾಗಿ ಹಾಕ್ತಾರೆ, ಅಷ್ಟು ಬಿಸಿ ಬಿಸಿ ಇರುತ್ತೆ. ಸೊ ನೀವು ವೆಯ್ಟ್ ಮಾಡಿದ್ದಕ್ಕೂ ನಿಮಗೆ ಸಾರ್ಥಕನಪ್ಪ ಅಂತ ಅನಿಸುತ್ತೆ. ನನಗೆ ವೆಯ್ಟ್ ಮಾಡಿ, ಅದು ನಾನು ಹಿಂದಿನ ದಿನ ಬೇರೆ ಕಡೆ ಹೋಗ್ಬಿಟ್ಟು ಅದು ಫ್ಲಾಪ್ ಆಗಿ ಮತ್ತೆ ಬೇರೆ ಕಡೆ ಹೋದ್ನಲ್ವ, ಸೊ ಅದಕ್ಕೋಸ್ಕರ ನನಗೆ ಹೆಂಗಿರುತ್ತೆ ಏನೋ ಅಂತ ಫಸ್ಟ್ ಟೈಮ್ ಬೇರೆ MTR ಟ್ರೈ ಮಾಡ್ತಿದ್ರು. ಬಟ್ ಆಸಮ್ ಆಗಿತ್ತು ಮೀಲ್ಸು, ನಿಜವಾಗ್ಲೂ ಹೇಳ್ತಿದ್ದೀನಿ. ನೀವು ಟ್ರೈ ಮಾಡಬೇಕು ಅಂದ್ಕೊಂಡವ್ರು ಮಾಡ್ಬೋದು. ಆ್ಯಂಡ್ ಕ್ಯಾಬೇಜ್ ಪಲ್ಯದಲ್ಲೂ ಅಷ್ಟೇ ಕಾಯಿ ತುರಿ ಬೇಕಾದಷ್ಟು ಹಾಕಿದ್ರು, ಅದೇ ತುಂಬ ಟೇಸ್ಟ್ ಕೊಡ್ತಿತ್ತು. ಆ್ಯಂಡ್ ಯಾವುದೂ ನಿಮಗೆ ಸ್ಪೈಸಿ ಅಂತಿಲ್ಲ, ಮೈಲ್ಡ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದಿದ್ದು ನಮಗೆ ಮಿನಿ ಮಸಾಲೆ ದೋಸೆ. ಸೊ ಮಿನಿ ಮಸಾಲೆ ದೋಸೆ ಇದು ಬಂದುಬಿಟ್ಟು ಮೀಲ್ಸ್ ಆಗಿರೋದ್ರಿಂದ ನಮ್ಗೆ ದೊಡ್ಡ ಮಸಾಲೆ ದೋಸೆ ಕೊಟ್ಟರೆ ಅದೇ ಫುಲ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ಚಿಕ್ಕದು ದೋಸೆ ಸರ್ವ್ ಮಾಡ್ತಾರೆ. ಇದು ಅನ್ಲಿಮಿಟೆಡ್ ಇರುತ್ತೆ. ಗೀ ಮಾತ್ರ ಸಕ್ಕದಾಗಿ ಸುರಿದಿದ್ರು. ಬಟ್ ನನಗೆ ಯಾಕೋ ಟೇಸ್ಟ್ ವೈಸ್ ಸ್ವಲ್ಪ ಓಕೆ ಅನಿಸ್ತು, ಹೇಳ್ಕೊಡೋ ಅಷ್ಟೇನಿರಲಿಲ್ಲ ದೋಸೆ. ಓಕೆ ಅನಿಸ್ತು, ಗೀ ಫ್ಲೇವರ್ ಇತ್ತು, ಮತ್ತು ಚಟ್ನಿಗೆ ಅದಕ್ಕೆ ಪಲ್ಯಕ್ಕೆ ಕಾಂಬಿನೇಷನ್ ಚೆನ್ನಾಗಿತ್ತು ಹೊರತು ಕ್ರಿಸ್ಪಿಯಾಗೂ ಇತ್ತು ದೋಸೆ. ಬಟ್ ಆದರೂ ಏನೂ ಸ್ಯಾಟಿಸ್ಫೈ ಆಗಲಿಲ್ಲ ದೋಸೆ ನನಗೆ. ನೆಕ್ಸ್ಟ್ ಸರ್ವ್ ಮಾಡಿದ್ದು ನಮಗೆ ಹೋಳಿಗೆ, ಇದು ಬಂದುಬಿಟ್ಟು ಬೇಳೆ ಹೋಳಿಗೆ.
ನಾರ್ಮಲಾಗಿ ನಾವು ಮನೇಲಿ ಮಾಡಿರೋ ಟೇಸ್ಟೇ ಬಂತು ಇದು. ಆ್ಯಂಡ್ ಇದು ಕೂಡ ನಮ್ಗೆ ಅನ್ಲಿಮಿಟೆಡೇ ಸರ್ವ್ ಮಾಡ್ತಾರೆ, ಬೇಕಾದವ್ರು ಎರಡೆರಡು ಹಾಕ್ಸ್ಕೊತಿದ್ರು. ಆಮೇಲೆ ಅದ್ರ ಮೇಲೆ ತುಪ್ಪ ಕೂಡ ಸರ್ವ್ ಮಾಡ್ತಾರೆ. ನೋಡ್ತಾ ಇರ್ಬೋದು ಇಷ್ಟು ಚೆನ್ನಾಗಿದೆ, ಟೇಸ್ಟ್ ಕೂಡ ನಿಜವಾಗ್ಲೂ ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ನಮಗಿಲ್ಲಿ ವೆಜ್ ಪಲಾವ್ ಸರ್ವ್ ಮಾಡಿದ್ರು. ವೆಜ್ ಪಲಾವ್ ವಿತ್ ರಾಯ್ತಾ ಸರ್ವ್ ಮಾಡಿದ್ರು. ಆ್ಯಂಡ್ ಇದು ಕೂಡ ಅಷ್ಟೇ ಮೈಲ್ಡ್ ಆಗಿತ್ತು, ಎಲ್ಲ ಬೇರೆ ಬೇರೆ ಟೇಸ್ಟ್ ಥರ ಅನಿಸ್ತು, ತುಂಬ ಚೆನ್ನಾಗಿತ್ತು. ಇದು ಕೂಡ ರಾಯ್ತಾ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೆ. ಇದರಲ್ಲಿ ತುಂಬ ಗೋಡಂಬಿ ಎಲ್ಲ ಹಾಕಿದ್ರು, ಅದಿಷ್ಟ ಆಯಿತು ನನಗೆ. ಈ ರೈಸ್ ಜೊತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಇದು ಬನಾನಾ ಬಜ್ಜಿ ಸರ್ವ್ ಮಾಡಿದ್ರು. ಇದಂತೂ ಆಗಲೇ ಎಣ್ಣೆಯಿಂದ ತೆಗ್ದಿರೋ ಥರ ಇತ್ತು. ನಾನು ನಿಜವಾಗ್ಲೂ ತಗೊಂಡು ಬೈಟ್ ಮಾಡಿದೆ, ಸಿಕ್ಕಾಪಟ್ಟೆ ಬಿಸಿ ಇತ್ತು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದೆಲ್ಲ ಆದಮೇಲೆ ಎಲ್ಲ ಪ್ಲೇಟ್ ಕ್ಲಿಯರ್ ಮಾಡಿದ್ಮೇಲೆ ನೆಕ್ಸ್ಟ್ ಬಂತು ನಮಗೆ ಸಾಂಬಾರ್ ರೈಸ್, ಅಂದರೆ ಬಿಸಿಬೇಳೆ ಬಾತ್. ಇದರಲ್ಲಿ ನಮಗೆ ಗೋಡಂಬಿ ಅಂತೂ ಕಿತ್ತಾಡ್ಕೊಂಡು ತಿಂತೀವಿ, ನಾನು ನನ್ನ ಹಸ್ಬೆಂಡ್ ಅಂತೂ ಗೋಡಂಬಿನ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ ಬಿಸಿಬೇಳೆ ಬಾತು. ಇದಕ್ಕೂ ನಮಗೆ ರೈತಾ ಸರ್ವ್ ಮಾಡಿದರು. ನೋಡ್ತಾ ಇರ್ಬೋದು ನೋಡಿ, ಕ್ಯಾಶ್ಯೂಸು ನಾನು ಆಗಲಿಂದ 2 ತಿಂದಿದ್ದೀನಿ, ಇದು 3ನೇ ಸಿಕ್ಕಿರೋದು. ಸೊ ತುಂಬ ಚೆನ್ನಾಗಿತ್ತು ಬಿಸಿಬೇಳೆ ಬಾತ್ ವಿತ್ ರಾಯ್ತಾ ಅಂತ ನೋಡ್ಬೋದು. MTRದು ಕಮೆಂಟ್ ಮಾಡಬೇಕಾ ಬಿಸಿಬೇಳೆ ಬಾತ್ನ, ಅಷ್ಟು ಚೆನ್ನಾಗಿತ್ತು, ಟ್ರೈ ಮಾಡಿ ಹೋಗಿ. ನನಗೆ ಇಲ್ಲಿ ಪಾಪಡ್ ಸರ್ವ್ ಮಾಡಿದ್ರು, ಇದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ಖಾರ ಬುಂದಿ ಅಲ್ವಾ ಸರ್ವ್ ಮಾಡಬೇಕು, ಏನೋ ಡಿಫ್ರೆಂಟಾಗಿ ನಮಗೆ ಪಾಪಡ್ ಸರ್ವ್ ಮಾಡಿದ್ರು. ಆ್ಯಂಡ್ ನೆಕ್ಸ್ಟ್ ಇದಾದಮೇಲೆ ನಮಗೆ ಬಿಸಿ ಅನ್ನ ಸರ್ವ್ ಮಾಡಿದ್ರು. ಅನ್ನದ ಮೇಲೆ ತುಪ್ಪ ಹಾಕಿದ್ರು. ಆಮೇಲೆ ತುಪ್ಪಕ್ಕೆ ನಮಗಿಲ್ಲಿ ಸಾಂಬಾರ್ ಯೂಸಿಂಗ್ MTR ಮಸಾಲ ಹಾಕಿದ್ರು. ತುಂಬ ಯಮ್ಮಿಯಾಗಿತ್ತು. ಆ್ಯಂಡ್ ನಮಗೆ ತರಕಾರಿ ಬೇಕು ಅಂದಿದ್ದಕ್ಕೆ ಮತ್ತೆ ಸ್ವಲ್ಪ ತರಕಾರಿ ಕೂಡ ಎಕ್ಸ್ಟ್ರಾ ಸರ್ವ್ ಮಾಡಿದ್ರು. ನಂಗೆ ನುಗ್ಗೆಕಾಯಿ ಮತ್ತು ಬದನೆಕಾಯಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಒಂಥರ ಸಾಂಬಾರನ್ನೇ ತಿನ್ನಬೇಕು ಅನ್ನೋ ಫೀಲ್ ಬರೋ ಅಂಥದ್ದು. ನಾನು ಅದೇ ರೈಸಲ್ಲಿ ಮತ್ತೆ ನಾನು ಡಿವೈಡ್ ಮಾಡಿಕೊಂಡು ರಸಮ್ ಕೂಡ ಟೇಸ್ಟ್ ಮಾಡಬೇಕು ಅಂತ ಸ್ವಲ್ಪ ರಸಮ್ ಹಾಕಿಸ್ಕೊಂಡೆ. ರಸಮ್ ಅಂತೂ ಆಸಮ್ ಆಗಿತ್ತು, ಸೂಪ್ ಥರ ಆ ಥರನೇ ಕುಡಿಬೋದು, ಅಷ್ಟು ಟೇಸ್ಟಿಯಾಗಿತ್ತು. ಯಾಕಂದರೆ ನಾನು ಅದರಲ್ಲೇ ಡಿವೈಡ್ ಮಾಡಿದೆ, ಜಾಸ್ತಿ ಅಂತೂ ತಿನ್ನೋಕ್ಕಾಗಲ್ಲ, ಬಟ್ ಇರೋ ಎಲ್ಲ ಐಟಮ್ಸು ಟೇಸ್ಟ್ ಮಾಡಬೇಕು ಅಂತ ಅದರ ನಾನು ಡಿವೈಡ್ ಮಾಡ್ಕೊಂಡು ತಿಂದೆ. ಮತ್ತು ಇಲ್ಲಿ ಫೈನಲ್ ಟಚ್ ಆಗಿ ನಮಗೆ ಮೊಸರನ್ನ ಕೂಡ ಸರ್ವ್ ಮಾಡಿದ್ರು. ಇದು ಅಷ್ಟೇ ತುಂಬ ಮೈಲ್ಡ್ ಆಗಿತ್ತು, ಮಕ್ಕಳಿಗಂತೂ ಕೂಲಾಗಿ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು. ಮಕ್ಕಳನ್ನ ನೀವು ಕರ್ಕೊಂಡೋದ್ರೂ ಆರಾಮಾಗಿ ತಿನ್ಬೋದು, ಯಾಕಂದರೆ ಯಾವುದೂ ಸ್ಪೈಸಿ ಇರಲಿಲ್ಲ. ನೆಕ್ಸ್ಟ್ ಡೆಸರ್ಟ್ ಕೊಟ್ಟಿದ್ರು ಲಾಸ್ಟಿದು, ಐಸ್ ಕ್ರೀಮ್ ವಿತ್ ಫ್ರೂಟ್ ಸಲಾಡು. ನನಗೇನು ಇದು ಐಸ್ ಕ್ರೀಮ್ ಅನಿಸಿಲ್ಲ, ಯಾಕಂದರೆ ಇದು ಬಂದುಬಿಟ್ಟು ಕಸ್ಟರ್ಡ್ ಅನ್ನೋ ಫೀಲ್ ಬಂತು ನನಗೆ, ಐಸ್ ಕ್ರೀಮ್ ಅನ್ನೋ ಫೀಲ್ ಬಂದಿಲ್ಲ. ಅದಾದಮೇಲೆ ನೆಕ್ಸ್ಟು ಫೈನಲಾಗಿ ಬೀಡಾ ಕೊಟ್ಟರು. 2 ತಗೊಳ್ಳೋ ಕಡೆ 3 ತೊಗೊಂಡ್ವಿ ನಾವು. ಆ್ಯಂಡ್ ಎಸ್ ಫೈನಲಿ ಮನೆಗೆ ಬಂದಾಯಿತು. ಇಟ್ಸ್ ಆಲ್ ರೌಂಡ್ 3:30 ಸಮಥಿಂಗ್. ಆ್ಯಕ್ಚುಲಿ ಫುಡ್ ಅಂತೂ ತುಂಬ ಚೆನ್ನಾಗಿತ್ತು. ಪರ್ಸ್ನಲ್ ಒಪಿನಿಯನ್, ಲೈಫಲ್ಲಿ ಫಸ್ಟ್ ಟೈಮ್ ನಾನು MTRಗೆ ಹೋಗಿದ್ದು ಆ್ಯಂಡ್ ಫಸ್ಟ್ ಟ್ರೈ ಮಾಡಿದ್ದು ಮೀಲ್ಸು. ತುಂಬ ಚೆನ್ನಾಗಿತ್ತು. ನಿಮ್ಗೆ ಬೇರೆ ಕಡೆ ಎಲ್ಲ ಮೀಲ್ಸ್ ಅನ್ಲಿಮಿಟೆಡ್ ಅಥವಾ ಲಿಮಿಟೆಡ್ ಮೀಲ್ಸ್ ತಿಂದಾಗ, ಐಟಮ್ಸ್ ಎಲ್ಲ ತಿಂದಾಗ ಒಂಥರ ಅನೀಸಿನೆಸ್ ಇರುತ್ತೆ, ಹೆವಿ ಫೀಲಿಂಗ್ ಇರುತ್ತೆ. ಇದು ಏನೂ ಇಲ್ಲ, ಜಸ್ಟ್ ಲೈಕ್ ಹೋಮ್ ಮೇಡ್ ಮೀಲ್ಸ್ ಥರನೇ ಇತ್ತು. ಟೇಸ್ಟ್ ವೈಸ್ ಅಂತೂ ಆಸಮ್ ಆಗಿತ್ತು. ಆ್ಯಂಡ್ ಸ್ಟಾಫ್ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದ್ದರು. ಆ್ಯಂಡ್ ನಿಮಗೆ ಯಾವ ಥರ ಫೀಲ್ ಬರುತ್ತೆ ಅಂತಂದರೆ, ಲೈಕ್ ಒಂದು ಮದುವೆಗೆ ಹೋಗಿರ್ತೀರ, ಮದುವೆಗೆ ಹೋದಾಗ ನೀಟಾಗಿ ಎಲೆ ಹಾಕ್ಬಿಟ್ಟು ನೀಟಾಗಿ ತಂದು ಬಡಿಸ್ತಾರಲ್ವ, ಆ ಥರ ಫೀಲ್ ಇತ್ತು. ಜಸ್ಟ್ ಲೈಕ್ ದ್ಯಾಟ್. ನೀವು ಹೋಗಿ ತಪ್ಪದೆ ಹೋಗಿ, ಮಿಸ್ ಮಾಡ್ಕೊಂಬಿಡಿ. ಬರೀ ನೀವು ಹೋಗಬೇಡಿ, ನಿಮ್ಮ ಮನೇಲಿರೋವಂಥ ಹೆಂಗಸರನ್ನೆಲ್ಲ ಕರ್ಕೊಂಡೋಗಿ ಅಂತ ನಾನು ಕೇಳ್ಕೊತೀನಿ. ಅನ್ಕೋತಾರೆ ತುಂಬ ಜನ ಹೆಂಗಸರಿಗೇನು ಮನೇಲಿ ಇರ್ತಾರೆ ಅಂತ ಅಂದ್ಬಿಟ್ಟು, ಅವ್ರ ಪ್ಲೇಸಲ್ಲಿ ನೀವು ಒಂದು ಸತಿ ಇದ್ಬಿಟ್ಟು ನೋಡಿ, ಅವ್ನ ಮೆಂಟಾಲಿಟಿ ಹೆಂಗಿರುತ್ತೆ ಅಂದ್ಬಿಟ್ಟು. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ, ಆಮೇಲೆ ಬೆಳಿಗ್ಗೆ ನೀವಾದರೂ ಬೇಗ ಎದ್ದೇಳೋದಿಲ್ಲ, ಲೇಟಾಗಿ ಎದ್ದೇಳ್ತೀರಾ ಆಫೀಸಿಗೆ ಹೋಗೋರೆಲ್ಲನೂ. ಬಟ್ ಮನೇಲಿರೋ ಹೆಂಗಸರು ನೀವು ಹೊರಗಡೆ ಹೋಗ್ಬೇಕಲ್ಲ ಅಂತ ಬೆಳಿಗ್ಗೆ ಬೇಗ ಎದ್ದು ನಿಮಗೆಲ್ಲ ಮಾಡ್ಕೊಡ್ತಾರೆ. ಸೊ ಬೆಳಗಿಂದ ಸಂಜೆವರೆಗೂ ಮತ್ತೆ ನಿಮ್ಮ ಬಗ್ಗೆನೇ ಥಿಂಕ್ ಮಾಡ್ಕೊಂಡು ಮನೇಲಿದ್ದಾಗ ಅವ್ರ ಮೆಂಟಾಲಿಟಿ ಹೆಂಗಿರುತ್ತೆ ಅಂತ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಆಗಾಗ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ನನ್ನ ರಿಕ್ವೆಸ್ಟು. ಸೊ ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ಮೀಲ್ಸ್ ನಿಮ್ಗೆ ತಂದು ಬಡಿಸೋವಾಗೆಲ್ಲನೂ ತುಂಬ ಕೂಲಾಗಿ ಆ ಥರ ಮಾಡ್ಕೊಳ್ತೀರಾ. ಅಟ್ಲೀಸ್ಟ್ ನೀವು ಮದುವೆ ಬಂತಿಗಳಲ್ಲಿ ಹೋದಾಗ ನೋಡ್ಕೋಬೋದು, ಲೈಕ್ ಬೇಗ ತಂದು ಹಾಕ್ಬಿಡ್ತಾರೆ. ಬಟ್ ಆ ಥರ ಏನಿಲ್ಲ. ಇಲ್ಲಿ ಒಂದು ಐಟಮ್ ತಂದಮೇಲೆ ನಿಮ್ಗೆ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಗ್ಯಾಪ್ ಕೊಡ್ತಾರೆ, ಲೈಕ್ ಅದು ತಿಂದಮೇಲೆ ನೆಕ್ಸ್ಟ್ನ ಸರ್ವ್ ಮಾಡ್ತಾರೆ. ಆ್ಯಂಡ್ ಮತ್ತೆ ಬಂದು ಕೇಳ್ತಾಯಿದ್ರು, ಲೈಕ್ ಏನು ಬೇಕು, ರಿಪೀಟೆಡ್ಲಿ ಐಟಮ್ಸ್ ಏನಾದರೂ ಬೇಕಾಗುತ್ತಾ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ರೇಟಿಂಗ್ ಬಂದುಬಿಟ್ಟು ನಾನು 9 ಕೊಡ್ತೀನಿ ಔಟ್ ಆಫ್ 10. 1 ಯಾಕೆ ಮೈನಸ್ ಮಾಡ್ತೀನಿ ಅಂತಂದರೆ, ಆ್ಯಕ್ಚುಲಿ ಬನಾನಾ ಲೀಫಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಮೀಲ್ಸ್ ಅಂತ ಅಂದ್ಬಿಟ್ಟು. ಬಟ್ ಇಲ್ಲಿ ಪ್ಲೇಟ್ ಕೊಟ್ಟಿದ್ದು, ಪ್ಲೇಟ್ ಚೆನ್ನಾಗೇ ಇತ್ತು. ಬಟ್ ಆ ಬನಾನಾ ಲೀಫಲ್ಲಿ ತಿನ್ನೋ ಫೀಲೇ ಬೇರೆ ಇರುತ್ತಲ್ವ, ಅದಕ್ಕೋಸ್ಕರ 1 ಮಾರ್ಕ್ ಮಾಡ್ತೀನಿ ಅಷ್ಟೇ. ಬಟ್ ಅಪಾರ್ಟ್ ಫ್ರಮ್ ದಟ್ ಫುಡ್ ವಾಸ್ ಬೆಸ್ಟ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ನಂದು ಇನ್ನೊಂದು ಚಾನಲ್ ಇದೆ, ಸಿಂಧಗೀಸ್ ಕಿಚನ್ ಅಂತ ತೆಲುಗುದಲ್ಲಿ, ಸೊ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಬಾಯ್.